ಕೆಮ್ಮು ಬಂದಾಗ ಮನೆ ಮದ್ದಾಗಿ ಏನೆಲ್ಲ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ವೀಳ್ಯದೆಲೆನ ಜೇನುತುಪ್ಪದಲ್ಲಿ ಸೋರ್ಬಿಟ್ಟು ಅದಕ್ಕೆ ಸ್ವಲ್ಪ ತುಳಸಿ, ಪಚ್ಚಲ ಕರ್ಪೂರ, ಸ್ವಲ್ಪ ಉಪ್ಪು, ಲವಂಗ, ಆಲೂಟೆಲೆ ಸೇರಿಸೋದ್ರಿಂದ ಕೆಮ್ಮು ಕಡಿಮೆ ಆಗುತ್ತೆ. ಎರಡನೇದು ದೊಡ್ಡಪತ್ರೆಯ ಪ್ರಯೋಜನಗಳು. ಮುಂಚೆ ವಿಡಿಯೋದಲ್ಲೇ ನಾನು ತಿಳಿಸ್ಕೊಟ್ಟಿದ್ದೀನಿ. ದೊಡ್ಡಪತ್ರೆ ಸೇವಿಸೋದ್ರಿಂದ ಕೆಮ್ಮು ಕೂಡ ಕಡಿಮೆ ಆಗುತ್ತೆ. ಮೂರನೇದು ಶುಂಠಿ ಕಾಫಿ ಕುಡಿಯೋದ್ರಿಂದ ನಿಮ್ಮಲ್ಲಿರುವ ಥ್ರೋಟ್ ಇರಿಟೇಷನ್ ಮತ್ತು ಕೆಮ್ಮು ಕೂಡ ಕಮ್ಮಿ ಆಗುತ್ತೆ. ಇದೇ ಥರ ಇನ್ನೂ ಅನೇಕ ವಿಷಯಗಳು ಬೇಕು ಅಂದರೆ ನಮ್ಮ ಚಾನಲ್ ಹಾಗೂ ನಮ್ಮ ಪೇಜ್ನ ಫಾಲೋ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.